ನಮ್ಮ ರಾಜ್ಯದ ಜನ ಬಸವಣ್ಣ ಹುಟ್ಟಿದಂಥ ನಾಡು, ಕುವೆಂಪು ಹುಟ್ಟಿದಂಥ ನಾಡು, ಸರ್ವಜ್ಞನ ನಾಡು, ರಾಘವೇಂದ್ರನ ನಾಡು, ಈ ನಾಡಿನಲ್ಲಿ ಜಾತಿ ಕಲಹ ಮಾಡೋಕ್ಕೆ ಬರೋಲ್ಲ. ಹಾಂ, ಒಂದು ಬರ್ಬೋದು ಇಲ್ಲಿ ಲಿಂಗಾಯತರು, ಒಕ್ಕಲಿಗರು, ದಲಿತರು, ಹಿಂದುಳಿದವರು, ಇದ್ರ ಬಗ್ಗೆ ಚರ್ಚೆ ಆಗ್ಬೋದೆ ಹೊರತು ಇವನು ಹಿಂದೂ ಇವನು ಮುಸಲ್ಮಾನ ಇದು ಚರ್ಚೆ ಕರ್ನಾಟಕದಲ್ಲಿ ಆಗಲ್ಲ. ಕಾರಣ ಮುಮ್ಮಡಿ ಕೃಷ್ಣರಾಜ ಒಡೆಯರು ಟಿಪ್ಪು ಸುಲ್ತಾನರು ಆದಮೇಲೆ ಅವರೇ ಬಂದಿದ್ದು. ಹ್ಯಾಕ್ ಕಾಪಾಡ್ಕೊಂಡು ಬಂದರು, ಮುಸ್ಲಿಂ ಹೆಣ್ಮಕ್ಳಿಗೆ ಸ್ಕೂಲಿಗೆ ಹೋಗೋದಕ್ಕೆ ಪರದೇ ಇರ್ತಕ್ಕಂಥ ಜಟಕ ಗಾಡಿ ಇಡಬೇಕು ಅಂತೇಳಿ ಮೈಸೂರು ಶಾಸನ ಇತ್ತು. ತುಮಕೂರಿನಲ್ಲಿ ಮೈಸೂರಿನಲ್ಲಿ ಮಹಾರಾಜರ ಕಾಲದಲ್ಲಿ ಮುಸ್ಲಿಂ ಹೆಣ್ಮಕ್ಕಳು ಪರ್ದಾ ಗಾಡಿಯಲ್ಲೇ ಕಾಲೇಜಿಗೆ ಹೋಗ್ತಾಯಿದ್ರು. ಇದು ಮಾಡ್ಕೊಂಡು ಬಂದವರು ಯಾರು? ಕೃಷ್ಣರಾಜ ಒಡೆಯರು. ಪಾಪಿ ಉಚ್ಚಮುಂಡೆ ಪ್ರತಾಪ್ ಸಿಂಹನಿಗೆ ಗೊತ್ತಿಲ್ಲ, ಇವು ಎಲ್ಲೋ ಏನೋ ಬರ್ಕೊಂಡು ಕೂತಿದ್ದು. ಅದು ಮಗನ ಕೈಯಲ್ಲಿ ಮಾಣಿಕೆ ಸಿಕ್ಕಂಗೆ ಸಿದ್ದರಾಮಯ್ಯನ ತಪ್ಪಿಂದ ಎರಡು ಸಲ ಎಂ ಪಿ ಆಗೋದ್ರು ಅವರು. ಇಲ್ಲದಿದ್ದರೆ ಅವ್ರಿಗೆ ಇವತ್ತು ಮಾತಾಡೋ ಅವಕಾಶ ಇರ್ತಿರಲಿಲ್ಲ. ಅವರು ಹುಚ್ಚಾಪಟ್ಟೆ ಟಿಪ್ಪು ಸುಲ್ತಾನರಿಗೂ ಕೃಷ್ಣರಾಜ ಒಡೆಯರಿಗೂ ತಂದಿಡಬೇಕು, ಅದಕ್ಕೆ ಹೊಂಟವ್ರು ಅವರು. ಈಗ ಕೆ ಆರ್ ಎಸ್ನಲ್ಲಿ ಕೃಷ್ಣರಾಜ ಒಡೆಯರಿಗೆ ಟಿಪ್ಪು ಸುಲ್ತಾನ ಮೇಲೆ ಸಿಟ್ಟಿರ್ತಿದ್ರೆ ಆ ಶಾಸನದಲ್ಲಿ ಬಿಡ್ತಿದ್ರೆ? ಟಿಪ್ಪು ಸುಲ್ತಾನರ ಸಮಾಧಿಯನ್ನು ಕಾಪಾಡ್ಕೊಂಡು ಬಂದರೆ ಮೈಸೂರು ಸಂಸ್ಥಾನದವರು ಕಾಪಾಡ್ಕೊಂಡು ಬಂದಿರ್ತಕ್ಕಂಥ. ಸೊ ರಾಜರಲ್ಲಿ ಒಳ್ಳೆಯ ಸಂಬಂಧ ಅವತ್ತು ಇತ್ತು, ಇವತ್ತು ಇದೆ. ಸೊ ಕೃಷ್ಣರಾಜ ಒಡೆಯರು ಹಿಂದುಳಿದ ವರ್ಗಕ್ಕೆ ಅವ್ರು ಮಾಡಿದಂಥ, ರೈತಾಪಿ ವರ್ಗಕ್ಕೆ ಮಾಡಿದಂಥ ಸೇವೆಗಳು ಜನ ಇವತ್ತು ನೆನೆಸ್ಕೊತಿದ್ದಾರೆ. ಆ ಕುಟುಂಬದ ಬಗ್ಗೆ ಒಂದು ಗೌರವ ಇದೆ.